ಹಲೋ ಫ್ರೆಂಡ್ಸ್ ಇದನ್ನು ನಾನು ಒಂದು ಸಿಂಪಲ್ಲಾಗಿರುವಂತಹ ಸ್ಯಾರಿ ಕುಚ್ಚು ಡಿಸೈನ್ನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದೇ ಫ್ರೆಂಡ್ಸ್ ಕ್ಯೂಟಾಗಿರುವಂತಹ ಸಿಂಪಲ್ಲಾಗಿರುವಂತಹ ಈಸಿಯಾಗಿರುವಂತಹ ಸ್ಯಾರಿ ಕುಚ್ಚು ಡಿಸೈನ್ ಕ್ರೋಷಾ ಕುಚ್ಚು ಡಿಸೈನ್ನ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಈಸಿ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಗೃಹಿಣಿಯ ಕಲಿಕೆ. ಫ್ರೆಂಡ್ಸ್, ಈ ದಿನ ನಾನು ಒಂದು ಸಿಂಪಲ್ಲಾಗಿರುವಂತಹ ಈಸಿಯಾಗಿರುವಂತಹ ಕ್ರೋಷಾ ಕುಚ್ಚನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ನಾನು ಅದಕ್ಕೆ ಹರಳೆ ದಾರವನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ರಾಯಲ್ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಹರಳೆ ದಾರವನ್ನು ನಾಟು ಬ್ಯಾಕ್ ಸೈಡ್ಗೆ ಬರೋ ಥರ ಲಾಕ್ ಹಾಕ್ಕೊಂಡು ಟೂ ಚೈನ್ಗಳನ್ನು ಹಾಕ್ಕೊಳ್ಳೋಣ. ಟೂ ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಅಲ್ಲಿಂದಲೇ ಒನ್ ಟೈಮ್ ದಾರವನ್ನು ತೊಗೊಂಡು ಪಕ್ಕದಲ್ಲೇ ಒಂದು ಡಬಲ್ ಕ್ರೋಷಿಯನ್ನು ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಟೂ ಚೈನ್ ಹಾಕ್ಕೊಂಡು ಒಂದು ಡಬಲ್ ಕ್ರೋಷಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಪಕ್ಕದಲ್ಲೇ ಹಾಗೆಯೇ ಇನ್ನೊಂದು ಡಬಲ್ ಕ್ರೋಷಿಯನ್ನು ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗ್ನಲ್ಲಿ ಟೂ ಚೈನ್ ಹಾಕ್ಕೊಂಡೆ, ಮತ್ತು ಅದನ್ನು ಬಿಟ್ಟು ನಂತರ ಎರಡು ಡಬಲ್ ಕ್ರೋಷಿಯನ್ನು ಹಾಕ್ಕೊಂಡೆ. ಟೂ ಚೈನ ನಂತರ ಎರಡು ಡಬಲ್ ಕ್ರೋಷಿಯ, ನಂತರ ಮತ್ತೆ ಹಾಗೆಯೇ ಇನ್ನೊಂದು ತ್ರೀ ಟೈಮ್, ಅಂದರೆ ಮೂರನೇ ಸಲ ಡಬಲ್ ಕ್ರೋಷಿಯನ್ನು ಹಾಕ್ಕೊತಾ ಇದ್ದೀನಿ. ಸೊ ಡಬಲ್ ಕ್ರೋಷಿಯ ಮೂರನ್ನು ಹಾಕಿದ ನಂತರ ನಾಲ್ಕನೇ ಡಬಲ್ ಕ್ರೋಷಿಯನ್ನು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ನಾನಿಲ್ಲಿ ಒಟ್ಟು ನಾನಿಲ್ಲಿ ಬೇಸ್ ಲೈನಲ್ಲಿ ನಾಲ್ಕು ನಾಲ್ಕು ಡಬಲ್ ಕ್ರೋಷೆ ಅಥವಾ ನಾಲ್ಕು ಕಂಬಗಳನ್ನು ಬೇಸ್ ಲೈನಲ್ಲಿ ಹಾಕ್ತಾ ಇದ್ದೀನಿ. ಸೊ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ನಂಬರ್ಸ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು ಕಂಬಗಳನ್ನ. ನಂತರ ಫೋರ್ ಚೈನ್ಗಳನ್ನು ಹಾಕ್ಕೊಳ್ಳೋಣ. ಸೊ ನಾನಿಲ್ಲಿ ಫೋರ್ ಚೈನ್ ಹಾಕಿದ ನಂತರ ಫೋರ್ ಚೈನ್ನ ಡಿಸ್ಟೆನ್ಸ್ಗೆ ಸರಿಯಾಗಿ ಲೇಸ್ಗೆ ಲಾಕನ್ನು ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಲಾಕನ್ನು ಡಬಲ್ ಕ್ರೋಷಾ ಹಾಕೋದ್ರ ಮೂಲಕ ಫೋರ್ ಚೈನನ್ನು ಲಾಕನ್ನು ಮಾಡ್ಕೊತಾ ಇದ್ದೀನಿ. ಸೊ ಹಾಗೆಯೇ ಡಬಲ್ ಕ್ರೋಷಾಗಳನ್ನು ಕಂಟಿನ್ಯೂ ಮಾಡ್ಕೊತಾ ಹೋಗೋಣ. ಮೊದಲು ನಾನಿಲ್ಲಿ ಒಂದು ಡಬಲ್ ಕ್ರೋಷವನ್ನು ಹಾಕಿದ್ದೀನಿ, ನಂತರ ಎರಡನೇ ಡಬಲ್ ಕ್ರೋಷವನ್ನು ಹಾಕ್ಕೊಳ್ಳೋಣ. ಸೊ ಇದೇ ರೀತಿ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ನಾಲ್ಕು ನಾಲ್ಕು ಕಂಬಗಳು ಅಥವಾ ನಾಲ್ಕು ಡಬಲ್ ಕ್ರೋಷೆಯನ್ನು ಹೋಲ್ ಡಿಸೈನ್ ಹಾಕ್ಕೊತಾ ಹೋಗಬೇಕು. ಸೊ ನೋಡಿದ್ರಲ್ಲ ತುಂಬಾ ಈಸಿ ಅಲ್ವಾ ಬೇಸ್ಲೈನ್? ನಿಮಗೆ ಯಾವುದೇ ಕನ್ಫ್ಯೂಷನ್ ಇರೋದಿಲ್ಲ. ನಾಲ್ಕು ಕಂಬಗಳನ್ನು ಹಾಕ್ಕೊತಾ ಹೋಗಬೇಕು, ನಂತರ ನಾಲ್ಕು ಚೈನ್ಗಳನ್ನು ಹಾಕ್ಕೊತಾ ಹೋಗಬೇಕು. ನಾಲ್ಕು ಕಂಬ, ನಾಲ್ಕು ಚೈನು, ಮತ್ತು ನಾಲ್ಕು ಕಂಬ, ನಾಲ್ಕು ಚೈನು, ಇದೇ ರೀತಿ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ಮತ್ತು ನಾನಿಲ್ಲಿ ಫೋರ್ ಚೈನನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸೂಜಿ ಮೇಲೆ ಒನ್ ಟೈಮ್ ದಾರವನ್ನು ತೊಗೊಂಡು ಮತ್ತೆ ನಾಲ್ಕು ಕಂಬಗಳನ್ನು ಅಥವಾ ನಾಲ್ಕು ಡಬಲ್ ಕ್ರೋಷೆಯನ್ನು ಮಾಡ್ತಾ ಹೋಗಬೇಕು. ಸೊ ಇದೇ ರೀತಿ ಹೋಲ್ ಡಿಸೈನ್ನ ನಾವು ಹಾಕ್ತಾ ಹೋಗಬೇಕು. ಸೊ ಹೋಲ್ ಡಿಸೈನ್ ರೆಡಿ ಆದಮೇಲೆ, ಬೇಸ್ ಲೈನ್ ರೆಡಿ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದು ಸಹ ನಾನು ನಿಮಗೆ ತೋರಿಸ್ತೀನಿ ರೆಡಿ ಆದ ನಂತರ. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಸ್ ಲೈನ್ ರೆಡಿ ಆಗಿದೆ. ನಾಲ್ಕು ನಾಲ್ಕು ಕಂಬಗಳು, ನಂತರ ನಾಲ್ಕು ಚೈನ್ಗಳನ್ನು ಹಾಕ್ಕೊಂಡು ಹೋಲ್ ಡಿಸೈನ್. ಇದೇ ರೀತಿ ನೀವು ಸ್ಯಾರಿಗೆ ಹಾಕೋದ್ರಾದ್ರೂ ಅಷ್ಟೇ, ನಾಲ್ಕು ಕಂಬ, ನಾಲ್ಕು ಚೈನು, ನಾಲ್ಕು ಕಂಬ, ನಾಲ್ಕು ಚೈನ್, ಇದೇ ರೀತಿ ಹಾಕ್ತಾ ಹೋಗಬೇಕು. ನೆಕ್ಸ್ಟ್ ಸ್ಟೆಪ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೆರೂನ್ ಕಲರ್ ಹರಳೆ ದಾರವನ್ನು ತೊಗೊಂಡು ಸ್ಟಾರ್ಟಿಂಗ್ನಲ್ಲಿ ನೋಡಿ ತೋರಿಸ್ತೀನಿ. ಚೈನ್ ಹೋಲ್ಗೆ ಸರಿಯಾಗಿ ಮೊದಲನೇ ಚೈನ್ ಹೋಲ್ಗೆ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡಿದ ನಂತರ ನಾನಿಲ್ಲಿ ಫೋರ್ ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ಕೌಂಟನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್, ಕೌಂಟ್ ಮಿಸ್ ಆಗಬಾರ್ದು. ಫೋರ್ ಚೈನನ್ನು ಹಾಕ್ಕೊಂಡು ಫೋರ್ ಚೈನ್ ಹಾಕ್ಕೊಂಡಿದ್ವಲ್ಲ, ಫೋರ್ ಚೈನ್ಗೆ ನಾವು ಫೋರ್ ಚೈನನ್ನು ಲಾಕನ್ನು ಮಾಡ್ಕೊಳ್ಳೋಣ. ಉಳಿದ ಫೋರ್ ಚೈನ್ನ ಗ್ಯಾಪ್ನ ಕವರ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ಸಿಂಗಲ್ ಕ್ರೋಷಿಯನ್ನು ಹಾಕ್ಕೊತಾ ಇದ್ದೀನಿ. ಫೋರ್ ಚೈನ್ ಲಾಕ್ ಮಾಡಿದ ನಂತರ ಅದೇ ಜಾಗದಲ್ಲಿ ಮತ್ತೆ ಉಳಿದ ಗ್ಯಾಪನ್ನು ಕವರ್ ಮಾಡೋದಕ್ಕೆ ಸಿಂಗಲ್ ಕ್ರೋಷಿಯನ್ನು ಹಾಕ್ಕೊಂಡು ದಾರವನ್ನು ಮೇಲ್ಭಾಗ ಮಾಡಿ ಒಂದು ಸ್ಮಾಲ್ ಬೀಡನ್ನು ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಇನ್ಸರ್ಟ್ ಮಾಡಿ ಬೀಡನ್ನು ಸಹ ಹಾಗೆಯೇ ಒಂದು ಲಾಕ್ ಮಾಡ್ಕೊಳ್ಳೋಣ, ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡಿದ ನಂತರ ಅಲ್ಲಿಂದಲೇ ಸೂಜಿ ಮೇಲೆ ಒನ್ ಟೈಮ್ ದಾರವನ್ನು ತೊಗೊಂಡು ಕಂಬ ಹಾಕಿದ ನಂತರ ನಾಲ್ಕು ಚೈನ್ ಹಾಕಿದ್ವಲ್ಲ, ನಾಲ್ಕನ ಚೈನ್ನಲ್ಲಿ ನಾವು ಡಬಲ್ ಕ್ರೋಷಿಯನ್ನು ಮಾಡ್ತಾ ಹೋಗಬೇಕು. ಇಲ್ಲಿ ಡಬಲ್ ಕ್ರೋಷಿಯ ಅಂದರೆ ಕಂಪ್ಲೀಟಾಗಿ ಆರ್ಚ್ ಮಾಡ್ಕೊಳೋದಿಲ್ಲ. ಸ್ಟಾರ್ಟಿಂಗ್ನಲ್ಲಿ ಎರಡು ಡಬಲ್ ಕ್ರೋಷಿಯನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಡಿಸೈನ್ ಚೇಂಜಸ್ ಇದೆ. ಎರಡು ಡಬಲ್ ಕ್ರೋಷಿಯನ್ನು ಮಾಡಿದ ನಂತರ ತ್ರೀ ಚೈನ್ಗಳನ್ನು ಹಾಕ್ಕೊಳ್ಳೋಣ. ತ್ರೀ ಚೈನ್ನ ಹಾಕ್ಕೊಂಡು ಎರಡು ಡಬಲ್ ಕ್ರೋಷಿಯ ಮಧ್ಯದ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪ್ನಲ್ಲಿ ತ್ರೀ ಚೈನ ನಾವು ಲಾಕನ್ನು ಮಾಡ್ಕೊಳ್ಳೋಣ, ಅಂದರೆ ಪಿಕಾಟನ್ನು ಮಾಡ್ಕೊಳ್ಳೋಣ. ಸೊ ನಂತರ ಮತ್ತೆ ಅದೇ ರೀತಿ ಮತ್ತೆ ಇನ್ನೊಂದು ಡಬಲ್ ಕ್ರೋಷಿಯನ್ನು ಮಾಡ್ಕೊಳ್ಳೋಣ. ಒಂದು ಡಬಲ್ ಕ್ರೋಷಿ ಆಗಿದ ನಂತರ ಮತ್ತೆ ಇನ್ನೊಂದು ಡಬಲ್ ಕ್ರೋಷಿಯನ್ನು ಮಾಡ್ಕೊಳ್ಳೋಣ. ಸೊ ಇಲ್ಲಿ ಎರಡು ಡಬಲ್ ಕ್ರೋಷಿ ರೆಡಿ ಆಗಿದೆ. ನಂತರ ಮತ್ತೆ ಡಬಲ್ ಕ್ರೋಷಿಯ ಮೇಲೆ ತ್ರೀ ಚೈನ್ಗಳನ್ನು ಹಾಕ್ಕೊಳ್ಳೋಣ. ನೋಡಿದ್ರಲ್ಲ ಡಬಲ್ ಕ್ರೋಷಿಯ ಮೇಲೆ ಮತ್ತೆ ನಾನು ತ್ರೀ ಚೈನ್ಗಳನ್ನು ಹಾಕ್ಕೊತಾ ಇದ್ದೀನಿ. ತ್ರೀ ಚೈನ್ ಹಾಕಿದ ನಂತರ ಮತ್ತೆ ಎರಡು ಡಬಲ್ ಕ್ರೋಷಿಯ ಮಧ್ಯದ ಗ್ಯಾಪ್ನಲ್ಲಿ ನಾವು ಈ ಗ್ಯಾಪ್ನ ನೀವು ಇಲ್ಲಿ ತೊಗೋಬೇಕಾದ್ರೆ ಮಧ್ಯದಲ್ಲಿ ನಿಮಗೆ ಬೇರೆ ಆರೆಳೆ ದಾರ ಯಾವುದು ಸಿಗಾಕೋಬಾರ್ದು. ಅದೇ ರೀತಿ ನೀವು ಮಿಸ್ ಮಾಡ್ದಲ್ಲಿ ರೀತಿ ನೀಟಾಗಿ ನೀವು ಅದನ್ನು ಲಾಕ್ ಮಾಡ್ಕೋಬೇಕು. ನಂತರ ಅದೇ ರೀತಿ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ಒಟ್ಟು ನಾನಿಲ್ಲಿ ನಾಲ್ಕು ಪಿಕಾಟನ್ನು ಮಾಡ್ಕೊತೀನಿ, ಅಂದರೆ ಎರಡೆರಡು ಡಬಲ್ ಕ್ರೋಷ, ಎರಡೆರಡು ಡಬಲ್ ಕ್ರೋಷದ ಮೇಲೆ ಮೂರು ಚೈನ್ಗಳನ್ನು ಹಾಕ್ಕೊತಾ ಹೋಗ್ಬೋದು. ನೋಡಿ, ನಾನಿಲ್ಲಿ ಎರಡು ಡಬಲ್ ಕ್ರೋಷವನ್ನು ಮಾಡಿಕೊಂಡೆ, ಮೂರು ಚೈನ್ಗಳನ್ನು ಹಾಕ್ಕೊಂಡು ಡಬಲ್ ಕ್ರೋಷದ ಗ್ಯಾಪ್ನ ಮಧ್ಯದಲ್ಲಿ
ಈ ರೀತಿ ತೊಗೊಂಡು ಅದನ್ನು ಲಾಕನ್ನು ದಾರವನ್ನು ಪಿಕ್ ಮಾಡಿ ಲಾಕನ್ನು ಮಾಡ್ಕೋಬೇಕು. ನಂತರ ಈ ರೀತಿ ಡಬಲ್ ಕ್ರೋಷಾ ರೆಡಿ ಆದ ನಂತರ ಪೀಕಾಟ್ ಸಹ ರೆಡಿ ಆಗ್ತಾ ಹೋಗುತ್ತೆ. ಸೊ ನಂತರ ಇರ್ತೀರಿ, ನಾಲ್ಕು ಪೀಕಾಟು ಒಟ್ಟು 8 ಡಬಲ್ ಕ್ರೋಷಾ ಆದ ನಂತರ ಮತ್ತೆ ಒಂದು ಇನ್ನೊಂದು ಸಿಂಗಲ್ ಡಬಲ್ ಕ್ರೋಷವನ್ನು ಮಾಡ್ಕೊಳ್ಳೋಣ. ಒಂದು ಡಬಲ್ ಕ್ರೋಷವನ್ನು ಮಾಡ್ಕೊಳ್ಳೋಣ. ಡಬಲ್ ಕ್ರೋಷ ಮಾಡಿದ ನಂತರ ಅದೇ ರೀತಿ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ದಾರವನ್ನು ಮೇಲ್ಭಾಗ ಮಾಡಬೇಕು. ನೋಡಿ ತೋರಿಸ್ತೀನಿ, ದಾರವನ್ನು ಮೇಲ್ಭಾಗ ಮಾಡಿ ಲಾಕ್ ಮಾಡೋದಕ್ಕಿಂತ ಮುಂಚೆ ದಾರವನ್ನು ಮೇಲ್ಭಾಗ ಮಾಡಿ ಒಂದು ಬೀಡನ್ನು ಇನ್ಸರ್ಟ್ ಮಾಡಿ ಬೀಡ್ನ ಪಕ್ಕದಲ್ಲಿರುವಂಥ ಫೋರ್ ಚೈನ್ಗೆ ಡಿಸೈನ್ ರೆಡಿ ಆಗಿದೆಯಲ್ಲ, ಸೊ ಅದನ್ನು ಲಾಕನ್ನು ಮಾಡ್ಕೊಳ್ಳೋಣ. ಫೋರ್ ಚೈನ್ಗೆ ಲಾಕ್ ಮಾಡಿದ್ವಲ್ಲ, ಲಾಕ್ ಮಾಡಿದ ನಂತರ ಅದಕ್ಕೆ ಉಳಿದ ಆ ಗ್ಯಾಪ್ನ ಕವರ್ ಮಾಡೋದಕ್ಕೋಸ್ಕರ ಸಿಂಗಲ್ ಕ್ರೋಷೆಯನ್ನು ಹಾಕ್ತಾ ಹೋಗಬೇಕು. ಸೊ ತುಂಬಾ ಈಸಿ ಅಲ್ವಾ ಫ್ರೆಂಡ್ಸ್? ಕ್ಯೂಟಾಗಿರುವಂಥ ಒಂದು ಸಿಂಪಲ್ ಕ್ರೋಷಾ ಕುಚ್ಚು ಡಿಸೈನ್ ಇದೇ ರೀತಿ ಕಂಟಿನ್ಯೂ ಮಾಡ್ಕೊತ ಹೋಗಬೇಕು. ನಂತರ ನೋಡಿ ತೋರಿಸ್ತೀನಿ, ಮತ್ತೆ ದಾರವನ್ನು ಮೇಲ್ಭಾಗ ಮಾಡಿ ಮತ್ತೆ ಸೇಮ್ ಬೀಡನ್ನು ಇನ್ಸರ್ಟ್ ಮಾಡಿ ಅಲ್ಲಿಂದ ಮತ್ತೆ ಬೀಡನ್ನು ಲಾಕನ್ನು ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡಿದ ನಂತರ ಅಲ್ಲಿಂದಲೇ ಸೂಜಿ ಮೇಲೆ ಒನ್ ಟೈಮ್ ದಾರವನ್ನು ತಗೊಂಡು ಪಕ್ಕದಲ್ಲಿರುವಂಥ ಫೋರ್ ಚೈನ್ಗೆ ನಾವು ಡಬಲ್ ಕ್ರೋಷೆಯನ್ನು ಮಾಡ್ತಾ ಹೋಗಬೇಕು. ಎರಡೆರಡು ಡಬಲ್ ಕ್ರೋಷೆಯನ್ನು ಮಾಡ್ಕೋಬೇಕು. ಸೊ ಎರಡು ಡಬಲ್ ಕ್ರೋಷೆ ಆಗಿದ ನಂತರ ನಿಮಗೆ ಸೇಮ್ ಮೊದಲನೇ ಡಿಸೈನ್ ಹೇಳಿದ್ನಲ್ಲ, ಸೇಮ್ ಅದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ಎರಡು ಡಬಲ್ ಕ್ರೋಷೆ ಆಗಿದ ನಂತರ ತ್ರೀ ಚೈನ್ ಹಾಕ್ಕೊಂಡು ಡಬಲ್ ಕ್ರೋಷೆ ಮಾಡಿದ ಗ್ಯಾಪ್ನ ಒಳಗಡೆ ತ್ರೀ ಚೈನ್ನ ನಾವು ಲಾಕನ್ನು ಮಾಡ್ಕೋಬೇಕು. ಅಂದರೆ ಪಿಕಾಟ್ ಡಿಸೈನ್ ರೆಡಿ ಆಗುತ್ತೆ. ಸೊ ಇಲ್ಲಿ ಒಂದು ಪಿಕಾಟ್ ಆಗಿದ ನಂತರ ಉಳಿದ ಇನ್ನು ಮೂರು ಪಿಕಾಟ್ನ ನಾವು ಇದೇ ರೀತಿ ಮಾಡ್ತಾ ಹೋಗಬೇಕು. ಅಂದರೆ ಎರಡು ಡಬಲ್ ಕ್ರೋಷವನ್ನು ತೊಗೋಬೇಕು, ಮಾಡ್ಕೋಬೇಕು. ನೋಡಿ ತೋರಿಸ್ತಾ ಇದ್ದೀನಿ, ಎರಡು ಡಬಲ್ ಕ್ರೋಷನ ಮಾಡಿದ ನಂತರ ಇದರ ಮೇಲೆ ನಾವು ತ್ರೀ ಚೈನನ್ನು ಹಾಕ್ತಾ ಹೋಗಬೇಕು. ಎರಡು ಡಬಲ್ ಕ್ರೋಷ ಮಾಡಿ ತ್ರೀ ಚೈನ್ ಹಾಕಿದ ನಂತರ ಡಬಲ್ ಕ್ರೋಷದ ಗ್ಯಾಪ್ನ ಒಳಗಡೆ ನಾವು ತ್ರೀ ಚೈನನ್ನು ಲಾಕ್ ಮಾಡಿದ್ರೆ ಅದು ಪಿಕಾಟ್ ಡಿಸೈನ್ ಆಗಿ ಕ್ರಿಯೇಟ್ ಆಗಿರುತ್ತೆ. ಸೊ ಇದೇ ರೀತಿ ನಾವು ಒಟ್ಟು ನಾಲ್ಕು ಪಿಕಾಟ್ ಅಂದರೆ ಎರಡೆರಡು ಡಬಲ್ ಕ್ರೋಷವನ್ನು ನಾವು ಫೋರ್ ಟೈಮ್ ಹಾಕಿ ನಾವು ಡಿಸೈನ್ನ ಇದೇ ರೀತಿ ಕಂಟಿನ್ಯೂ ಮಾಡ್ಕೊತ ಹೋಗಬೇಕು. ನಾಲ್ಕು ಪಿಕಾಟ್ ಹಾಕಿದ ನಂತರ ಒಂದು ಡಬಲ್ ಕ್ರೋಷವನ್ನು ಹಾಕ್ಕೋಬೇಕು. ಸಾರಿ, ಎಂಡಿನ ಲಾಸ್ಟ್ ಪಿಕಾಟನ್ನು ಹಾಕ್ತಾ ಇದ್ದೀನಿ. ನಾಲ್ಕನೇ ಪಿಕಾಟನ್ನು ಹಾಕಿ ಡಿಸೈನ್ ಎಂಡ್ ಮಾಡಿದ ನಂತರ ಪಕ್ಕದಲ್ಲಿ ಇನ್ನೊಂದು ಡಬಲ್ ಕ್ರೋಷವನ್ನು ಮಾಡ್ಕೋಬೇಕು. ಇಲ್ಲ ಸಿಂಗಲ್ ಕ್ರೋಷನ ಸಹ ಮಾಡ್ಕೋಬೋದು. ನಾನಿಲ್ಲಿ ಡಬಲ್ ಕ್ರೋಷನ ಮಾಡಿಕೊಂಡು ದಾರವನ್ನು ಮೇಲ್ಭಾಗ ಮಾಡೋದನ್ನು ತೋರಿಸ್ತೀನಿ ನೆಕ್ಸ್ಟು. ಅಂದರೆ ಅಲ್ಲಿ ನಾವು ಬೀಡನ್ನ ಇನ್ಸರ್ಟ್ ಮಾಡ್ತೀವಿ. ಅಂದರೆ ನಾವಲ್ಲಿ ಕುಚ್ಚು ಹಾಕಿದಾಗ ಕುಚ್ಚು ಆ ಕಡೆ ಈ ಕಡೆ ಪಕ್ಕದಲ್ಲಿ ನಾವು ಎರಡೆರಡು ಒಂದೊಂದು ಬೀಡನ್ನು ಕಾಣಿಸೋ ರೀತಿ ನಾನಿಲ್ಲಿ ಡಿಸೈನಲ್ಲಿ ಹಾಕ್ತಾ ಇದ್ದೀನಿ. ಸೊ ನಾಲ್ಕು ಪಿಕಾಟನ್ನು ಮಾಡಿದ ನಂತರ ಒಂದು ಡಬಲ್ ಕ್ರೋಷವನ್ನು ಮಾಡ್ಕೋಬೇಕು. ಡಬಲ್ ಕ್ರೋಷ ಮಾಡಿದ ನಂತರ ದಾರವನ್ನು ಮೇಲ್ಭಾಗ ಮಾಡಿ ಸೇಮ್ ಸ್ಮಾಲ್ ಬೀಡನ್ನು ಇನ್ಸರ್ಟ್ ಮಾಡಿ ಪಕ್ಕದಲ್ಲಿರುವಂಥ ಫೋರ್ ಚೈನ್ಗೆ ಡಿಸೈನನ್ನು ಲಾಕ್ ಮಾಡ್ತಾ ಬರಬೇಕು. ಡಿಸೈನನ್ನು ಲಾಕ್ ಮಾಡಿದ ನಂತರ ಒಂದು ಕ್ಯೂಟಾಗಿರುವಂಥ ಈ ರೀತಿ ಡಿಸೈನ್ ರೆಡಿ ಆಗುತ್ತೆ. ಇದೇ ರೀತಿ ಹೋಲ್ ಡಿಸೈನನ್ನು ನಾವು ಮಾಡ್ತಾ ಹೋಗಬೇಕು. ಸೊ ಉಳಿದಂಥ ಗ್ಯಾಪನ್ನು ನಾವು ಸಿಂಗಲ್ ಕ್ರೋಷನಲ್ಲಿ ಕವರ್ ಮಾಡ್ತಾ ಹೋಗಬೇಕು. ಮೂರು ಅಥವಾ ನಾಲ್ಕು ಸಿಂಗಲ್ ಕ್ರೋಷನ್ನು ಮಾಡಿಕೊಂಡು ಗ್ಯಾಪ್ನ ನಾವಿಲ್ಲಿ ಫಿಲ್ ಮಾಡ್ತಾ ಹೋಗಬೇಕು. ಸೊ ಇದೇ ರೀತಿ ಹೋಲ್ ಡಿಸೈನ್ನ ನಾವು ಕಂಟಿನ್ಯೂ ಮಾಡ್ಕೊತಾ ಹೋಗಬೇಕು. ಸೊ ಇಲ್ಲಿ ಡಿಸೈನ್ನ ನಾವು ಇಲ್ಲಿ ಗ್ಯಾಪ್ನ ಫಿಲ್ ಮಾಡಿದ ನಂತರ ಮತ್ತೆ ದಾರವನ್ನು ಮೇಲ್ಭಾಗ ಮಾಡಿ ಬೀಡನ್ನು ಹಾಕ್ಕೊಂಡು ಮತ್ತೆ ಅಲ್ಲಿಂದಲೇ ಸೂಜಿ ಮೇಲೆ ಒನ್ ಟೈಮ್ ದಾರವನ್ನು ತೊಗೊಂಡು ಡಬಲ್ ಕ್ರೋಷಿಯನ್ನು ಮಾಡ್ತಾ ಹೋಗಬೇಕು, ಪಿಕಾಟ್ಸನ್ನು ಮಾಡ್ತಾ ಹೋಗಬೇಕು. ಸೊ ಈ ರೀತಿ ಡಿಸೈನ್ ರೆಡಿ ಆಗಿದೆ. ಇದಕ್ಕೆ ಕುಚ್ಚನ್ನು ಹಾಕಿದ ನಂತರ ಯಾವ ರೀತಿ ಕಾಣಿಸಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಸಿಂಪಲ್ ಅಲ್ವಾ, ತುಂಬ ಕ್ಯೂಟಾಗಿರುವಂಥ ಡಿಸೈನ್ ರೆಡಿ ಆಗಿದೆ. ಕುಚ್ಚನ್ನು ನಾನಿಲ್ಲಿ ಬ್ಲೂ ಕಲರ್ನಲ್ಲಿ ಕುಚ್ಚನ್ನು ತೊಗೊಂಡಿದ್ದೀನಿ. 127 ಅಂದರೆ ಡಬಲ್ನಲ್ಲಿ 240 247 ಕುಚ್ಚು ರೆಡಿಯಾಗಿದೆ ಫ್ರೆಂಡ್ಸ್. ತುಂಬಾ ಈಸಿಯಾಗಿರುವಂತಹ ಸಿಂಪಲ್ ಆಗಿರುವಂತಹ ಕ್ರೋಷಾ ಕುಚ್ಚು ಡಿಸೈನ್, ಸ್ಯಾರಿ ಕುಚ್ಚು ಡಿಸೈನ್, ತುಂಬಾ ಕ್ಯೂಟಾಗಿರುವಂತಹ ಡಿಸೈನ್ ರೆಡಿಯಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಡಿಸೈನ್ ನಿಮಗೆ ಇಷ್ಟ ಆಗಿದರೆ ನನ್ನ ವಿಡಿಯೋಗೆ ನನ್ನ ಚಾನಲ್ಗೆ ಲೈಕನ್ನು ಕೊಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ಡಿಸೈನ್ನ ನಾನು ತೊಗೊಂಡು ಬರ್ತೀನಿ, ಒಳ್ಳೊಳ್ಳೆ ವೀಡಿಯೋಸ್ನ ತೊಗೊಂಡು ಬರ್ತೀನಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್, ಒಳ್ಳೊಳ್ಳೆ ಡಿಸೈನ್ನ ತೊಗೊಂಡು ಬರ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು.